हलो फ्रेंड्स नानु नारायण इवत्तु ई वीडियोदल्ली बेंगळूरु अभिवृद्धि प्राधिकारदवरु अभिवृद्धिपडिसुत्तिरुवंत डॉक्टर शिवराम कारंत लेवट बग्गे एल्ला डीटेल हेळ्ता होग्तीनि वेलकम टू माय चानल असेट कन्नड ಸ್ನೇಹಿತರೆ ಈ ವಿಡಿಯೋ ನಾನು ನೀವು ತಪ್ಪದೇ ಕಡೆವರೆಗೂ ನೋಡಿ 2008ರಲ್ಲಿ ಬಿಡಿಯವರಿಂದ ಅನೌನ್ಸ್ ಆದಂತ ಡಾಕ್ಟರ್ ಶಿವರಾಮ್ ಕಾರಂತ್ ಲೇಔಟ್ 15 ವರ್ಷ ಕಳೆದ ನಂತರ ಈಗ ಪ್ರಾರಂಭ ಆಗಿದೆ 15 ವರ್ಷಗಳ ಕಾಲ ಇದು ಯಾಕೆ ಮೂಲೆ ಗುಂಪಾಗಿತ್ತು ಅಥವಾ ಯಾಕೆ ಇದನ್ನ ಸ್ಟಾರ್ಟ್ ಆಗಿರಲಿಲ್ಲ ಈಗ ಯಾಕೆ ಸ್ಟಾರ್ಟ್ ಆಗಿದೆ ಇದನ್ನೆಲ್ಲ ಹೇಳ್ತಾ ಹೋಗ್ತೀನಿ ಮತ್ತೆ ನಾವು ಇದೇ ರೀತಿ ಇನ್ನು ಹೆಚ್ಚು ಹೆಚ್ಚು ವಿಡಿಯೋ ಮಾಡಲು ನಮ್ಮ ಚಾನೆಲ್ನ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಈ ಬೆಲ್ ಐಕಾನ್ ನ ಒತ್ತಿ ನಮ್ಮ ಚಾನೆಲ್ನ ಎಲ್ಲಾ ಹೊಸ ಆಡಿಯೋದ ನೋಟಿಫಿಕೇಶನ್ ನಿಮಗೆ ಬರ್ತಾ ಹೋಗ್ತದೆ 2008ರಲ್ಲಿ ಬಿಡಿಎ ಅವರು ಶಿವರಾಮ್ ಕಾರಂತ್ ಲೇಔಟ್ ನ ಅನೌನ್ಸ್ಮೆಂಟ್ ಮಾಡ್ತಾರೆ ಇದು ದಕ್ಷಿಣ ಬೆಂಗಳೂರಿನಲ್ಲಿ 17 ಹಳ್ಳಿಗಳನ್ನ ಒಳಗೊಂಡಂತೆ 3546 ಎಕರೆ ಜಾಗದಲ್ಲಿ 20,000 ಕ್ಕೂ ಹೆಚ್ಚು ಸೈಟ್ ಗಳನ್ನು ಅಭಿವೃದ್ಧಿಪಡಿಸಿ ಹಂಚುವ ಅನೌನ್ಸ್ಮೆಂಟ್ ಆಗಿರುತ್ತೆ ಆದರೆ ಇಲ್ಲಿ ಯಾವ ಕೆಲಸನೂ 2014 ವರೆಗೂ ಪ್ರಾರಂಭನೇ ಆಗಲ್ಲ ಅದರಿಂದ ಇಲ್ಲಿ ಭೂಮಾಲೀಕರು ಹೈಕೋರ್ಟ್ ನಲ್ಲಿ ಮೊರೆ ಹೋಗ್ತಾರೆ ಆಗ 2014ರಲ್ಲಿ ನಮ್ಮ ಕರ್ನಾಟಕ ಸ್ಟೇಟ್ ಹೈಕೋರ್ಟ್ ಡಾಕ್ಟರ್ ಶಿವರಾಮ್ ಕಾರಂತ್ ಲೇಔಟ್ ಪ್ರಾಜೆಕ್ಟ್ ಅನ್ನೇ ರದ್ದು ಮಾಡಿ ತೀರ್ಪು ಕೊಡುತ್ತೆ ಇದಾದ ನಂತರ ಬಿಡಿ ಅವರು ಸುಪ್ರೀಂ ಕೋರ್ಟ್ ನ ಮೊರೆ ಹೋಗ್ತಾರೆ ಬೆಂಗಳೂರು ನಗರದ ನಾರ್ತ್ ನಲ್ಲಿ ಅತಿ ವೇಗವಾಗಿ ಬೆಳೀತಾ ಇದೆ ಈ ಭಾಗದಲ್ಲಿ ಒಂದು ಉತ್ತಮವಾದ ಸುಸಜ್ಜಿತವಾದ ಒಂದು ಲೇಔಟ್ ನ ನಾವು ಮಾಡ್ತೀವಿ ನಮಗೆ ಒಂದು ಅವಕಾಶ ಕೊಡಿ ಅಂತ ಒಂದು ಕೇಳ್ಕೊತಾರೆ ಸುಪ್ರೀಂ ಕೋರ್ಟ್ ಅಲ್ಲಿ ಇದಾದ ನಂತರ 2018ರಲ್ಲಿ ಸುಪ್ರೀಂ ಕೋರ್ಟ್ ಅವರು ಡಾಕ್ಟರ್ ಶಿವರಾಮ್ ಕಾರಂತ್ ಲೇಔಟ್ ಗೆ ಮರುಚಾಲನೆ ಕೊಡ್ತಾರೆ ಮತ್ತೆ ಸುಪ್ರೀಂ ಕೋರ್ಟ್ ಅವರು ಎವಿ ಚಂದ್ರಶೇಖರ್ ಅವರ ಅಡಿಯಲ್ಲಿ ಒಂದು ಕಮಿಟಿನ ಕೂಡ ಸ್ಥಾಪನೆ ಮಾಡ್ತಾರೆ ಈ ಕಮಿಟಿನ ಜಸ್ಟಿಸ್ ಎವಿ ಚಂದ್ರಶೇಖರ್ ಕಮಿಟಿ ಅಂತ ಹೆಸರಿಡಲಾಗಿದೆ ಈ ಕಮಿಟಿಯಲ್ಲಿ ಜಸ್ಟಿಸ್ ಎವಿ ಚಂದ್ರಶೇಖರ್ ಇವರು ಒಂದು ಹಳೆ ಜಡ್ಜ್ ಆಗಿದ್ದವರು ಮತ್ತೆ ಜೈಕರ್ ಜರೋಮ್ ಅವರು ಇವರು ಐಎಎಸ್ ಅಧಿಕಾರಿ ಮತ್ತೆ ಹಿಂದೆ ಬಿಡಿಎ ಕಮಿಷನರ್ ಕೂಡ ಆಗಿದ್ರು ಇವರು ಮತ್ತೆ ಎಸ್ ಟಿ ರಮೇಶ್ ಅವರು ಇವರು ಐಪಿಎಸ್ ಅಧಿಕಾರಿ ಇವರು ಕರ್ನಾಟಕ ಪೊಲೀಸ್ ಅಧಿಕಾರಿ ಆಗಿದ್ರು ಈಗ ಕಮಿಟಿ ರಚನೆ ಆದ ನಂತರ ಬಿಡಿಎ ಅವರು ಎಲ್ಲಾ ಕಾರ್ಯಗಳನ್ನು ಅಥವಾ ಎಲ್ಲಾ ನಿರ್ಧಾರಗಳನ್ನು ಈ ಶಿವರಾಮ್ ಕಾರಂತ್ ಲೇಔಟ್ಗೆ ಏನು ಸಂಬಂಧಪಟ್ಟಿದ್ದು ಇದನ್ನೆಲ್ಲನೂ ಈ ಕಮಿಟಿ ಗಮನಕ್ಕೆ ತಂದೇ ಮಾಡಬೇಕಾಗುತ್ತೆ ಇಷ್ಟೆಲ್ಲ ಕಂಡೀಷನ್ ಹಾಕಿದ ನಂತರ ಬಿಡಿಎ ಅವರಿಗೆ ಈ ಲೇಔಟ್ ನಿರ್ಮಾಣ ಮಾಡಲು ಸುಪ್ರೀಂ ಕೋರ್ಟ್ ಅವರು ಆದೇಶ ಕೊಡ್ತಾರೆ ಇದರ ಅಡಿಯಲ್ಲಿ ಈಗ ಬಿಡಿಎ ಅವರು ಡಾಕ್ಟರ್ ಶಿವರಾಮ್ ಕಾರಂತ್ ಲೇಔಟ್ ನಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಟ್ಟಿದ್ದಾರೆ ಈಗ ಡಾಕ್ಟರ್ ಶಿವರಾಮ್ ಕಾರಂತ್ ಲೇಔಟ್ ನಲ್ಲಿ 3546 ಎಕರೆಗಳಲ್ಲಿ ಏನು ಅಭಿವೃದ್ಧಿ ಆಗ್ತಿದೆ ಇದನ್ನ 9 ಬ್ಲಾಕ್ ಅಥವಾ 9 ಸೆಕ್ಷನ್ ಗಳಾಗಿ ವಿಂಗಡಿಸಿದ್ದಾರೆ ಮತ್ತು ಇದರ ಅಭಿವೃದ್ಧಿನ ಮತ್ತೆ ಲೇಔಟ್ ನಿರ್ಮಾಣದ ಗುತ್ತಿಗೆನ 9 ಕಂಪನಿಗಳಿಗೆ ಕೊಟ್ಟಿದ್ದಾರೆ ಈಗ 3546 ಎಕರೆ ಭೂಮಿನ 17 ಊರುಗಳಲ್ಲಿ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ ಇದರ ವಿವರ ಹೀಗಿದೆ ಮೊದಲನೇದು ಯಶವಂತಪುರ ಹೋಬಳಿ ಇದರಲ್ಲಿ ಸೋಮಶೆಟ್ಟಹಳ್ಳಿಯಲ್ಲಿ 358 ಎಕರೆ ಲಕ್ಷ್ಮೀಪುರದಲ್ಲಿ 180 ಎಕರೆ ಗಾಣಿಗರಹಳ್ಳಿಯಲ್ಲಿ 291 ಎಕರೆಗಳು ಹೆಸರುಘಟ್ಟ ಹೋಬಳಿಯಲ್ಲಿ ಬ್ಯಾಲದಕೆರೆಯಲ್ಲಿ 372 ಎಕರೆಗಳು ಕಾಳತಮ್ಮನಹಳ್ಳಿಯಲ್ಲಿ 432 ಎಕರೆ ಗುಣಿ ಅಗ್ರಹಾರದಲ್ಲಿ 300 ಎಕರೆ ಕೆಂಪಾಪುರದಲ್ಲಿ 75 ಎಕರೆ ಯಲಂಕ ಹೋಬಳಿಯ ಮೇಡಿ ಅಗ್ರಹಾರದಲ್ಲಿ 299 ಎಕರೆ ಅಬಲಹಳ್ಳಿಯಲ್ಲಿ 191 ಎಕರೆ ಬಡೇರಹಳ್ಳಿಯಲ್ಲಿ 108 ಎಕರೆ ರಾಮಗೊಂಡನಹಳ್ಳಿ 252 ಎಕರೆ ಕೆಂಪನಹಳ್ಳಿ 95 ಎಕರೆ ವೀರಸಾಗರ 173 ಎಕರೆ ದೊಡ್ಡಬೆಟ್ಟಹಳ್ಳಿ 223 ಎಕರೆ ಆರೋಹಳ್ಳಿ 30 ಎಕರೆ ಶಾಮರಾಜಪುರ 119 ಎಕರೆ ಜಾರ್ಖಂಡೆ ಕಾವಲ್ 110 ಎಕರೆ ನಾನು ಇಲ್ಲಿ ವಿವರ ಕೊಟ್ಟಂತ ಈ ಊರುಗಳಲ್ಲಿ ಈ ಒಂದು ಜಾಗಗಳಲ್ಲಿ ಈಗ ಈ ಭೂಮಾಲೀಕರ ಹಲವು ಬೇಡಿಕೆ ಹಲವು ಹೋರಾಟ ಇದೆಲ್ಲದರ ನಡುವೆ ಈಗ ಕೆಲಸ ಏನೋ ಪ್ರಾರಂಭ ಆಗಿದೆ ಇಲ್ಲಿನ ಭೂಮಾಲೀಕರ ಬೇಡಿಕೆ ಇವರು ಕಳ್ಕೊಂತ ಇರುವಂತ ಭೂಮಿಗೆ ಸೂಕ್ತ ಪರಿಹಾರ ದೊರಕಬೇಕು ಅಂತ ಅಂದ್ರೆ ಲ್ಯಾಂಡ್ ಅಕ್ವಿಜಿಷನ್ ಆಕ್ಟ್ 2013 ಪ್ರಕಾರ ನಮಗೆ ಪರಿಹಾರ ಕೊಡಿ ಅಂತ ಇವರ ಹೋರಾಟ ಆದ್ರೆ ಬಿಡಿ ಅವರು ಈ ಲೇಔಟ್ ನೋಟಿಫಿಕೇಶನ್ ಆಗಿದ್ದು 2008ರಲ್ಲಿ ಕಾರಣ ಇಲ್ಲಿ ಭೂಮಿ ಕಳೆದುಕೊಂತ ಇರೋ ಭೂಮಾಲೀಕರಿಗೆ ಲ್ಯಾಂಡ್ ಅಕ್ವಿಜಿಷನ್ ಆಕ್ಟ್ ಹಿಂದೆ ಇದ್ದಂತ 1894ರ ಲ್ಯಾಂಡ್ ಅಕ್ವಿಜಿಷನ್ ಆಕ್ಟ್ ಪ್ರಕಾರ ಪರಿಹಾರ ಕೊಡೋದಾಗಿ ಇವರ ಹೇಳಿಕೆ ಈ ಹಳೆಯ ಲ್ಯಾಂಡ್ ಅಕ್ವಿಜಿಷನ್ ಆಕ್ಟ್ 1894ಕ್ಕೂ ಮತ್ತೆ ಈಗಿರುವಂತ ಲ್ಯಾಂಡ್ ಅಕ್ವಿಜಿಷನ್ ಆಕ್ಟ್ 2013ಕ್ಕೂ ಪರಿಹಾರ ಮೊತ್ತದಲ್ಲಿ ಬಹಳ ವ್ಯತ್ಯಾಸ ಇದೆ ಉದಾಹರಣೆಗೆ ಸೋಮಶೆಟ್ಟಿ ಹಳ್ಳಿಯಲ್ಲಿ ಬರುವಂತ 1 ಎಕರೆಗೆ ಹಳೆಯ ಲ್ಯಾಂಡ್ ಅಕ್ವಿಜಿಷನ್ ಆಕ್ಟ್ 1894 ನ ಪ್ರಕಾರ ಬಿಡಿಯವರು 84 ಲಕ್ಷ ಪರಿಹಾರ ಕೊಡಬಹುದಾಗಿದೆ ಆದ್ರೆ ಲ್ಯಾಂಡ್ ಅಕ್ವಿಜಿಷನ್ ಆಕ್ಟ್ 2013 ಪ್ರಕಾರ ಇದಕ್ಕೆ ಪರಿಹಾರ ಕೊಡೋದಾದ್ರೆ ಮಾರ್ಕೆಟ್ ನ 2 ಪಟ್ಟು ದರನ ಕೊಡ್ಬೇಕಾಗುತ್ತೆ ಇವರು ಅಂದ್ರೆ ಇವತ್ತಿನ ಮಾರ್ಕೆಟ್ ನ ದರ ಇಲ್ಲಿ 6-7 ಕೋಟಿ ರೂಪಾಯಿ ಇದೆ ಲೆಕ್ಕ ಹಾಕೊಳ್ಳಿ ನೀವು 2 ಪಟ್ಟು ಕೊಡ್ಬೇಕು ಅಂದ್ರೆ ಎಷ್ಟು ಕೊಡ್ಬೇಕಾಗುತ್ತೆ ಇವರಿಗೆ ಹೊಸ ಲ್ಯಾಂಡ್ ಅಕ್ವಿಜಿಷನ್ ಆಕ್ಟ್ ಪ್ರಕಾರ ಆದ್ರೆ 2027ರಲ್ಲಿ ಸುಪ್ರೀಂ ಕೋರ್ಟ್ ನವರು ಈ ಶಿವರಾಮ್ ಕಾರಂತ್ ಲೇಔಟ್ ಅನೌನ್ಸ್ ಆಗಿದ್ದು 2013ರ ಹಿಂದೆ ಅಂದ್ರೆ 2008ರಲ್ಲಿ ಅನೌನ್ಸ್ ಆಗಿದ್ದ ಕಾರಣ ಈ ಲೇಔಟ್ ಗೆ ಭೂಸ್ವಾಧೀನದ ಪರಿಹಾರ ಮೊತ್ತನ 2013ರ ಹಿಂದೆ ಇದ್ದಂತ 1894ರ
ಲ್ಯಾಂಡ್ ಅಕ್ವಿಜಿಷನ್ ಆಕ್ಟ್ ಪ್ರಕಾರ ಕೊಡತಕ್ಕದ್ದು ಅಂತ ತೀರ್ಪು ನೀಡಿದ್ದಾರೆ. ಈ ತೀರ್ಪು ಈ ಡಾಕ್ಟರ್ ಶಿವರಾಮ್ ಕಾರಂತ್ ಲೇಔಟ್ನಲ್ಲಿ ಭೂಮಿ ಕಳ್ಕೊಂಡವ್ರಿಗೆ ಬಹಳ ನಿರಾಸೆ ಮೂಡಿಸಿದೆ. ಈಗ ಶಿವರಾಮ್ ಕಾರಂತ್ ಲೇಔಟ್ನಲ್ಲಿ ಭೂಮಿ ಕಳ್ಕೊಂಡಂತ ಭೂ ಮಾಲೀಕರಿಗೆ ಇರುವುದು ಒಂದೇ ಭರವಸೆ. ಈಗ ಬಿಡಿ ಅವರು ಅಭಿವೃದ್ಧಿಪಡಿಸಿದ ಮೇಲೆ ಇವರಿಗೆ ಪರಿಹಾರ ರೂಪದಲ್ಲಿ ಕೊಡುವಂತ ಒಂದು ಎಕರೆ ಏನು 9583 ಅಡಿಗಳ ಅಭಿವೃದ್ಧಿಪಡಿಸಿದ ನಿವೇಶನ ಕೊಡ್ತಾರೆ, ಇದು ಒಂದೇ ಭರವಸೆ ಈಗ ಉಳ್ಕೊಂಡಿರೋದು. ಹಿಂದೆ ಭೂ ಮಾಲೀಕರಿಂದ ಹಲವು ಪ್ರಶ್ನೆಗಳು ಕೇಳಿ ಬರ್ತಿದ್ವು. ಈ ಲೇಔಟ್ನಲ್ಲಿ ಭೂಮಿ ಕಳ್ಕೊಂಡ್ರೆ ನಮಗೆ ಈ ಲೇಔಟ್ನಲ್ಲೇ ಕೊಡ್ತಾರಾ, ಇನ್ಯಾವುದೋ ಲೇಔಟ್ ಅಲ್ಲಿ ಕೊಡ್ತಾರಾ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಕೇಳಿ ಬರ್ತಾ ಇತ್ತು. ಆದರೆ ಬಿ ಡಿ ಅವ್ರ ಪ್ರಕಾರ ಈ ಲೇಔಟ್ನಲ್ಲಿ ಭೂಮಿ ಕಳ್ಕೊಂಡವ್ರಿಗೆ ಇದೇ ಲೇಔಟ್ನಲ್ಲಿ ಪರಿಹಾರ ಕೊಡೋದಾಗಿ ಭರವಸೆ ಕೊಟ್ಟಿದ್ದಾರೆ. ಇನ್ನು ಹಲವು ಜನ ಈ ಲೇಔಟ್ನಲ್ಲಿ ರೆವಿನ್ಯೂ ಸಹಿತ ತಗೊಂಡು ಜಾಗ ಮತ್ತೆ ದುಡ್ಡು ಎರಡನ್ನೂ ಕಳ್ಕೊಂಡಿದ್ದಾರೆ. ಇಂಥವರಲ್ಲಿ ಯಾರ್ಯಾರು 2014ಕ್ಕಿಂತಲೂ ಮುಂಚೆ ನಿವೇಶನ ಹೊಂದಿ ಅದರಲ್ಲಿ ಒಂದು ವಿಲೇಜ್ ಪಂಚಾಯತ್ ಅಪ್ರೂವಲ್ ಅಥವಾ ಬಿ ಡಿ ಎ ಅಪ್ರೂವಲ್ ಬಿ ಬಿ ಎಂ ಪಿ ಅಪ್ರೂವಲ್ ಇಂಥದ್ದು ಯಾವುದಾದ್ರೂ ಒಂದು ಪ್ಲಾನ್ ಅಪ್ರೂವಲ್ ತಗೊಂಡು ಮನೆ ಕಟ್ಟಿರುವಂತಹ ನಿವೇಶನ ಈ ಒಂದು ಅತಿಕ್ರಮಣದಿಂದ ಕೈಬಿಡಲಾಗಿದೆ. ಮತ್ತೆ ಈ ಶಿವರಾಮ್ ಕಾರಂತ್ ಲೇಔಟ್ನಲ್ಲಿ ಇಂಥ 1400 ನಿವೇಶನಗಳನ್ನ ಗುರುತಿಸಿ ಅದನ್ನ ಈ ಒಂದು ಅತಿಕ್ರಮಣದಿಂದ ಕೈಬಿಟ್ಟಿದ್ದಾರೆ. ಬಿ ಡಿ ಅವರು ಇಲ್ಲಿ ನಿವೇಶನ ಕಳ್ಕೊಂಡವ್ರಿಗೆ ಇನ್ನೊಂದು ಬದಲಿ ನಿವೇಶನ ಕೊಡ್ತೇನೆ ಅಂತ ಹೇಳಿದ್ದಾರೆ. ಈಗ ಕಳ್ಕೊಂಡವರು 30-40 ಸೈಟ್ನ ವಿಸ್ತೀರ್ಣದ ಸೈಟ್ ಕಳ್ಕೊಂಡಿದ್ರೆ ಅವರಿಗೆ 30-40 ಸೈಟ್ ಸಿಗ್ತಾರೆ. ಹಂಗಂತ ಹೇಳಿ 40-60 ಕಳ್ಕೊಂಡ್ರೆ ಅಥವಾ 50-80 ಕಳ್ಕೊಂಡ್ರೆ ಇನ್ನೂ ಹೆಚ್ಚಿಗೆ ದೊಡ್ಡದಿತ್ತು ಅಂತ ಏನ್ ಕಳ್ಕೊಂಡ್ರೆ ಅವ್ರಿಗೆ ಸಿಗೋದು ಒಂದು 30-40 ಸೈಟ್ ಅಷ್ಟೇ ಅಂತ ಬಿ ಡಿ ಅವರು ಹೇಳ್ತಾ ಇರೋದು. ಮತ್ತು ಈ ಬಡಾವಣೆಯಲ್ಲಿ ನಿರ್ಮಾಣವಾಗಿದ್ದ ದೇವಸ್ಥಾನ ಆಸ್ಪತ್ರೆ ಮತ್ತೆ ಶಾಲೆಗಳನ್ನ ಕೂಡ ಈ ಅತಿಕ್ರಮಣದಿಂದ ಕೈಬಿಡಲಾಗಿದೆ. ಮತ್ತು ಈ ಶಿವರಾಮ್ ಕಾರಂತ್ ಲೇಔಟ್ನಲ್ಲಿ ಅಭಿವೃದ್ಧಿ ಆಗ್ತಿರುವಂತಹ 9 ಸೆಕ್ಷನ್ಗಳಲ್ಲಿ 6 ಸೆಕ್ಷನ್ಗಳಲ್ಲಿ ಒಂದೊಂದು ಸೆಕ್ಷನ್ಗಳಲ್ಲಿ 25 ಎಕರೆ ಜಾಗನ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ಗಾಗಿ ಕಾದಿರಿಸಲಾಗಿದೆ. ಇದರಲ್ಲಿ ಬಡವರಿಗೆ ಮತ್ತೆ ಮಧ್ಯಮ ವರ್ಗದವರಿಗೆ ಅಪಾರ್ಟ್ಮೆಂಟ್ ಫ್ಲಾಟ್ ಕಟ್ಟಿ ಕಮ್ಮಿ ಬೆಲೆಯಲ್ಲಿ ಕೊಡೋದು ಇವರ ಉದ್ದೇಶ. ನನ್ನ ಪ್ರಕಾರ ಮಧ್ಯಮ ವರ್ಗದ ಜನರು ಒಂದೇ ಒಂದು ಬಾರಿ ಜೀವನದಲ್ಲಿ ಮನೆ ಕಟ್ಟಕ್ಕಾಗೋದು. ಅಂಥವರ ದೊಡ್ಡ ಕನಸು ಬಿ ಡಿ ಎನಲ್ಲಿ ಒಂದು ಸೈಟ್ ಪಡೆದು ಅದರಲ್ಲಿ ಮನೆ ಕಟ್ಟುವಂಥದ್ದು. ಅಂಥವರ ಕನಸು ನನಸಾಗಲಿ. 10 ತಲೆಮಾರುಗಳಿದ್ದ ಈ ಭೂಮಿಯಲ್ಲಿ ಜೀವನ ಕಂಡುಕೊಂಡವರು ಇಲ್ಲಿನ ರೈತರು ಅಥವಾ ಭೂ ಮಾಲೀಕರಿಗೆ ಅವ್ರಿಗೂ ಕೂಡ ಅನ್ಯಾಯ ಆಗಬಾರದು. ಅವರ ಭೂಮಿಗೆ ಈಗಿರುವ ಮಾರ್ಕೆಟ್ ದರದಲ್ಲಿ ಪರಿಹಾರ ದೊರಕಬೇಕು. ಈ ಪರಿಹಾರ ರೂಪದಲ್ಲಿ ಬಂದ ಹಣದಿಂದನೋ ಅಥವಾ ಬಿ ಡಿ ಎವರು ಅವರಿಗೆ ಪರಿಹಾರ ರೂಪದಲ್ಲಿ ಕೊಡ್ತಾ ಇರೋಂತ ಏನು ಅವರಿಗೆ ನಿವೇಶನ ಕೊಡ್ತಿದಾರ ಅದನ್ನ ಮಾರಿ ಬಂದ ಹಣದಿಂದನೋ ಈ ರೈತರಿಗೆ ಹೊಸ ಜೀವನೋಪಾಯ ಸೃಷ್ಟಿಯಾಗಬೇಕು. ಕಡೆಯದಾಗಿ ಸರ್ಕಾರ ಮತ್ತು ಬಿ ಡಿ ಎ ಇವೆರಡು ಬಿ ಡಿ ಎ ಸೈಟ್ನ ಆಕಾಂಕ್ಷಿಗಳು ಒಂದ್ ಕಡೆ ಮತ್ತೆ ಈ ಒಂದು ನಿರ್ಮಾಣ ಆಗುವಂತ ಲೇಔಟ್ಗಳಲ್ಲಿ ಭೂಮಿ ಕಳ್ಕೊಳ್ಳೋರು ಇನ್ನೊಂದ್ ಕಡೆ. ಇವಿಬ್ರು ಮಧ್ಯೆ ನಿಂತು ಇವರಿಬ್ಬರಿಗೂ ನ್ಯಾಯ ಒದಗಿಸೋ ಸಂಸ್ಥೆಗಳಾಗಬೇಕೆ ಹೊರತು ಇವರಿಬ್ಬರನ್ನು ಕಬಳಿಸುವಂತ ಸಂಸ್ಥೆಗಳಾಗಬಾರದು ಸರ್ಕಾರ ಮತ್ತೆ ಬಿ ಡಿ ಎ. ಈ ಸರ್ಕಾರ ಮತ್ತು ಬಿ ಡಿ ಎ ಕೆಟ್ಟದಾರಿ ಹಿಡಿದ್ರೆ ರೆವಿನ್ಯೂ ಸೈಟ್ ದಂಧೆ ಹೆಚ್ಚಾಗುತ್ತೆ. ಮತ್ತೆ ಜನ ಮತ್ತು ರೈತರು ಇಬ್ರು ಈ ಒಂದು ಪ್ರೈವೇಟ್ ಡೆವಲಪ್ಮೆಂಟ್ನ ಕೂಪಕ್ಕೆ ತಮ್ಮ ಹಣ ಮತ್ತೆ ಭೂಮಿ ಇವೆರಡನ್ನೂ ಕಳ್ಕೊತಾರೆ. ಮತ್ತು ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಈ ಪ್ರೈವೇಟ್ ಡೆವಲಪ್ಮೆಂಟ್ನವರು ತಮ್ಮ ಲೇಔಟ್ಗಳನ್ನ ಮುಂದಾಲೋಚನೆ ಇಲ್ಲದೆ ರಸ್ತೆಗಳನ್ನ ಸರಿಯಾಗಿ ನಿರ್ಮಾಣ ಮಾಡದೆ ಇನ್ಫ್ರಾಸ್ಟ್ರಕ್ಚರ್ಗಳನ್ನ ಸರಿಯಾಗಿ ನಿರ್ಮಾಣ ಮಾಡದೆ ನಮ್ಮ ಸುಂದರ ನಗರ ಏನೊಂದು ಗಾರ್ಡನ್ ಸಿಟಿ ಇದೆ ಇದನ್ನ ಈ ಬೆಂಗಳೂರು ಸಿಟಿನ ಸ್ಲಮ್ ಆಗಿ ಮಾಡಿಬಿಡ್ತಾರೆ. ಈ ಸ್ಲಮ್ ಆಗಿ ಪರಿವರ್ತನೆ ಆಗ್ಬಿಡ್ತದೆ ಬೆಂಗಳೂರು ಅಷ್ಟೇ. ಇದಕ್ಕೆಲ್ಲ ಒಂದೇ ಪರಿಹಾರ, ಭ್ರಷ್ಟಾಚಾರ ತೊಲಗಿ ಒಳ್ಳೆ ಅಧಿಕಾರಿಗಳು ಸರ್ಕಾರ ಮತ್ತು ಬಿ ಡಿ ಎಲ್ಲಿ ಉನ್ನತ ಪದವಿಗಳ ಚುಕ್ಕಾಣಿ ಹಿಡಿಬೇಕು. ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಸುಸಜ್ಜಿತ ಮತ್ತು ಅಂತಾರಾಷ್ಟ್ರೀಯ ಶ್ರೇಣಿಯ ಬಡಾವಣೆಗಳು ಬರಬೇಕು. ಸಣ್ಣ ಸಣ್ಣ ಬಾಟಲ್ ನೆಕ್ ರಸ್ತೆಗಳು ಮತ್ತು ಸ್ಲಮ್ ರೀತಿಯಲ್ಲಿ ಹಳೆಯ ಮುಂದಾಲೋಚನೆ ಇಲ್ಲದೆ ಆಗ್ತಿದ್ದಂತ ಬಡಾವಣೆಗಳು ತೊಲಗಬೇಕು. ಇದೆಲ್ಲ ಆಗ್ಬೇಕಂದ್ರೆ ಬಿ ಡಿ ಎಲ್ಲಿ ಮತ್ತೆ ಸರ್ಕಾರದಲ್ಲಿ ಲಂಚ ಮುಟ್ಟದ ಭ್ರಷ್ಟಾಚಾರ ರಹಿತ ಅಧಿಕಾರಿಗಳು ಒಳ್ಳೆ ಅಧಿಕಾರಿಗಳು ಈ ಒಂದು ಒಳ್ಳೊಳ್ಳೆ ಸ್ಥಾನಕ್ಕೆ ಬರಬೇಕು. ಈ ಬಿ ಡಿ ಎಗೆ ಮತ್ತೆ ಸರ್ಕಾರದಲ್ಲಿ ಒಳ್ಳೊಳ್ಳೆ ಅಧಿಕಾರಿಗಳು ಬರಲಿ. ಒಂದು ಯಾರು ಒಂದು ಸೈಟ್ ಆಕಾಂಕ್ಷಿಗಳಿದ್ದಾರೆ ಮತ್ತೆ ಇವರು ಮತ್ತೆ ಒಂದು ಜಾಗಗಳನ್ನ ಜಮೀನುಗಳನ್ನ ಹೊಂದಿದ್ದಾರೆ ನಮ್ಮ ಬೆಂಗಳೂರು ಸುತ್ತು, ಇಂಥವ್ರಿಗೂ ಇವ್ರು ಯಾರಿಗೂ ಅನ್ಯಾಯ ಆಗದಿರೋ ರೀತಿಯಲ್ಲಿ ಒಳ್ಳೊಳ್ಳೆ ಡೆವಲಪ್ಮೆಂಟ್ಗಳು ಇಲ್ಲಿ ಬೆಳೀಲಿ, ಇದೆಲ್ಲ ನಡೀಲಿ ಅಂತ ಅಪೇಕ್ಷಿಸುತ್ತಾ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಾವು ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಲು ನಮ್ಮ ಚಾನಲ್ನ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಬೆಲ್ ಐಕನ್ನ ಒತ್ತಿ ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋ ನೋಟಿಫಿಕೇಶನ್ ಬರ್ತಾ ಹೋಗ್ತದೆ. ಈ ವಿಡಿಯೋನ ಎಲ್ಲಿವರೆಗೂ ವಾಚ್ ಮಾಡಿದ್ದಕ್ಕೆ ಧನ್ಯವಾದ. ಥ್ಯಾಂಕ್ ಯು. ನಮಸ್ಕಾರ.